stop, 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 stop. Daya bittu pataki kal vadi bedi anta yeli dene. Pataki. ಒಬ್ಬನು ಮಾತ್ರ ನಿನ್ನ ಬಲೆಗಾಕೊಂಡು
ನೆಪ ಮಾತ್ರಕ್ಕೆ ಅವಳನ್ನ ಮದುವಾಗಿ ನಿನ್ನ ತಾಳಕ್ಕೆ ತಕ್ಕಂಗ ಕುಡಿ ಹೆಂಗ್ ಮಾಡಬೇಕು ಆ ಶಿವಣ್ಣನ ಸರ್ವ ಆಸ್ತಿಯನ್ನು ನಮ್ಮ ಕೈವಾಸ ಮಾಡ್ಕೋಬೇಕು ನೋಡ್ತಾ ಇರು ರಾಜ ಈ ಕಾಂಚನಾಳ ಕೈ ಚಳಕಕ್ಕೆ ಆ ಶಿವಣ್ಣನ್ಗೆ ಬಿಸಿಲಲ್ಲೂ ಸಹ ಚಳಿ ಹುಟ್ಟಬೇಕು ಕಾಂಚನ ಯಾವುದೇ ಕಾರಣಕ್ಕೂ ನನ್ನ ಆಸೆಯನ್ನು ನೀನು ಈಡೇರಿಸಿದ್ರೆ ನಿನಗೆ ಕೇಳಿದ್ದ ಕೊಡ್ತೀನಿ ನಿನ್ನ ರಾಣಿಯಾಗ ಮೆರಿಸ್ತೀನಿ ನೋಡಿ ರಾಣಿಯಾಗಿ ಮೆರಿಬೇಕು ಅನ್ನೋದೇ ನನ್ನ ಆಸೆ ಆದ್ರೆ ನಿಮ್ಮ ಆಸೆನ ಈಡೇರಿಸಿದ್ರೆ ನಾನು ರಘುನ ಸೊಸೆನೆ ಅಲ್ಲ ಕಾಂಚನ ಯಾವುದೇ ಕಾರಣಕ್ಕೂ ರಘುನಾಥ್ನಿ ಅಂತ ಗೊತ್ತಾಗ್ಬಾರ್ದು ಅವ್ರ ಮನ ಬರ್ದೇ ರೀತಿಯಲ್ಲಿ ನೀನಿರ್ಬೇಕು ಆ ಶಿವಣ್ಣ ಈ ಕಡೆನೆ ಬರ್ತಾ ಇದ್ದಾನೆ ನಮ್ ನಾಟಕನ ಶುರು ಮಾಡ್ಕೊಳ್ಳೋಣ ಶಿವಕುಮಾರ್ ನಿನ್ನ ಪೌರುಷನ ಹೆಣ್ಣು ಅಂತಂದ್ರೆ ನಿನ್ ಕಾಲಲ್ಲಿರೋ ಮಣ್ಣು ಅಂತ ತಿಳ್ಕೊಂಡಿದ್ದೆ ಅವಿವೇಕಿ ನಮ್ಮನ್ನ ಹೆತ್ತೋಳು ಹೆಣ್ಣು ಹೆಂಡತಿಯಾಗಿ ಬರೋಳು ಹೆಣ್ಣು ಮಗಳ ಗುಟ್ಟೋಳು ಹೆಣ್ಣು ಗಂಡಿನ ಜೀವನವೇ ಹೆಣ್ಣು ಅಂತ ಮರ್ತು ಮಾತಾಡ್ತಿದ್ದೆ ಮಾನಗೆಟ್ಟವನೆ ಮರ್ಯಾದಿಂದ ಅವಳ ಹತ್ರ ಸಮಯ ಕೇಳು ಇನ್ನೊಂದ್ಸಲ ಇಂಥ ಕೆಟ್ಟದ್ ಕಂಡ್ರೆ ನಿನ್ನ ನಿಮ್ಮ ತಂದೆ ತಾಯಿನ ಊರಿಂದ ಹೊರಗಡೆ ಹಾಕ್ದಂಗೆ ನಿನ್ನ ನನ್ನ ಊರಿಂದ ಹೊರಗಡೆ ಹಾಕ್ಬೇಕಾಗತ್ತೆ ನೀನು ಹೇಳಿದ ಕ್ಷಣ ಕ್ಷಮೆ ಕೇಳೋದಕ್ಕೆ ನಾನೇನು ಹೇಳಿ ಅಲ್ಲ ನಾನು ಮನಸ್ಸು ಮಾಡಿದ್ರೆ ನಿನ್ನ ಕಣ್ಣೆದುರಿಗೆ ಇವಳನ್ನ ಬೆತ್ತಲೆ ಮಾಡಿ ಇವಳು ಶೀಲ ಹಾಳು ಮಾಡ್ತೀನಿ ಹುಚ್ಚು ಬಾಯಿ ಸುರಂಕಾರಿ ನಾಲಿಗೆಗೆ ನಾಗರಿಕತೆ ಇರಬೇಕು ವಿನಃ ಅನಾಗರಿಕತೆ ಅಲ್ಲ ನಾಲಿಗೆಗೆ ಅರ್ಥ ಇರಬೇಕು ವಿನಃ ಅರ್ಥ ಬಿಡಬಾರ್ದು ಇಂಥ ಕೆಟ್ಟ ವರ್ತನೆ ಇನ್ನೊಂದ್ಸತಿ ಕಂಡ್ರೆ ನಿನ್ನನ್ನು ನಿಮ್ಮ ತಂದೆ ತಾಯಿ ಊರಿಂದ ಹೊರಗಡೆ ಹಾಕದಂಗೆ ನಿನ್ನನ್ನು ಊರಿಂದ ಹೊರಗಡೆ ಹಾಕ್ಬೇಕಾಗುತ್ತೆ ಎಚ್ಚರ ನಿನ್ನ ಎಚ್ಚರದ ಮಾತಿಗೆ ಬೆಚ್ಚಿ ಬೀಳೋದಕ್ಕೆ ನಾನೇನು ಹಾಲು ಕುಡಿಯಕ್ಕೆ ಅಂದ ಅಲ್ಲ ನೀನ್ ಕಣ್ಸಿ ಆಗಿದ್ರೆ ನನ್ನನ್ನ ಊರಿಂದ ಹೊರಗಡೆ ಹಾಕ ನೋಡ್ತೀನಿ ಏನೆಂದಲೇ ಮಗನೇ ಧರ್ಮದ ದೊರ ಆಗಿರುವ ನನ್ನಣ್ಣನಿಗೆ ಏಕೆ ವಚನದಲ್ಲಿ ಮಾತಾಡಿಸ್ತೀಯ ಅಣ್ಣನ ಅರಮನೆ ಅಂತಂದ್ರೆ ಅಕ್ಕಳ್ಳಿಯವರು ಗೌರವ ಕೊಡ್ತಾರೆ ಕಾರಣ ನಮ್ಮ ಮನೆತನಕ್ಕೆ ನ್ಯಾಯ ನೀತಿ ಧರ್ಮವೇ ಉಸಿರು ಶಿವಣ್ಣ ಅಂತಂದ್ರೆ ಸತ್ಯದ ಪ್ರತಿರೂಪ ಅಂತ ನನ್ನ ಅಣ್ಣನ ಗಂಡು ಸ್ಥಾನಕ್ಕೆ ಸವಾಲು ಹಾಕಿದ್ ನೀನು ನಿನ್ನನ್ನು ಸುಮ್ಮನೆ ಬಿಡೋದಿಲ್ಲ ಮಗನೇ ನಿನ್ ರುಂಡನ ಚೆಂಡಾಡಿ ಹೊರಗಡೆ ಬರುವ ಬಿಸಿ ರಕ್ತವನ್ನು ಗಟಗಟ್ಟನೆ ಕುಡಿದು
ಬೇಡಪ್ಪ ಬೇಡ ಸಮಾಧಾನ ಮಾಡ್ಕೋ ಏ ರಾಜ ನೀನ್ ತಪ್ಪು ಮಾಡಬೇಕಲ್ಲ ಅವಕಾಶನೇ ಕೊಡ್ತೇ ಬಂದೆ ಆದ್ರೂ ನಿನ್ನಲ್ಲಿ ಬದಲಾಗೋ ಗುಣಗಳೇ ಕಾಣ್ತಾ ಇಲ್ಲ ಸ್ವಲ್ಪ ಸೌಂಡ್ ಕಡಿಮೆ ಇರಲಿ ಈ ಒಂದು ರೂಪಾಯಿಗಿರೋ ಬೆಲೆನು ನಿನಗಿಲ್ಲ ಶಿವಣ್ಣ ನೀನು ಹೆಸರ ಈ ಒಂದು ರೂಪಾಯಿ ನಾಣ್ಯವನ್ನ ಬಂಡವಾಳವಾಗಿ ಇಟ್ಕೊಂಡು ನಿನ್ನ ಬೀದಿಗೆ ತಂದು ಭಿಕ್ಷೆ ಬೇಡಕ್ಕೆ ಬಿಡದೆ ಹೋದ್ರೆ ನಾನು ಅಲಿಯಾಸ್ ರೂಪಾಯಿ ರಾಜನೇ ಅಲ್ಲ ಈ ನಾಣ್ಯ ನಾ ಮೇಲೆ ಸಿತ್ರಿ ರಾಜ ಬಿದ್ರೆ ಗೆಲುವು ನನ್ನದು ರಾಣಿ ಬಿದ್ರೆ ಸೋಲು ನಿನ್ನದು ಬಿದ್ದಿರೋದು ರಾಜ ಗೆಲುವು ನನ್ನದೇ ಶಿವಣ್ಣ ಸೋಲಿನ ಜೊತೆ ಸಾವು ಕೂಡ ನಿನ್ನದೇ ಏ ರಾಜ ಬಾಯಿ ಬಿಗಿಡು ಮಾತಾಡೋ ಮಗನೇ ಸುಳ್ಳಿನ ಸಂತೆಯಲ್ಲಿರುವ ನಿನ್ನಿಂದ ಸತ್ಯದ ದಾಲಿರುವ ನನ್ನಣ್ಣನಿಗೆ ಸೋಲು ಬರೋದು ಎಂದಿಗೂ ಸಾಧ್ಯವಿಲ್ಲ ಯಾಕೆಂತಂದ್ರೆ ಧರ್ಮವಂತರ ಹೊಟ್ಟೆಯಲ್ಲಿ ಹುಟ್ಟಿದ ನಾವು ನಿನ್ನಂತ ಕಟುಕರ ವಿರುದ್ಧ ಕಟ್ಟಿ ದುಷ್ಟರನ್ನು ಕಂಬಕ್ಕೆ ಕಟ್ಟಾಕಿ ಬರಿಗಾಲಿನಿಂದ ಮೆಟ್ಟಿ ಸೀಳಿ ವಂಶ ಕಣ ನಮ್ದು ನಿನ್ನಂತ ಕುನ್ನಿಯಿಂದ ನಮಗೆ ಸೋಲು ಅದೆಂದಿಗೂ ಸಾಧ್ಯವಿಲ್ಲ ರಾಜ ಮುತ್ತಿನಂತ ಒಂದು ಮಾತೇಳ್ತೀನಿ ಚೆನ್ನಾಗಿ ಕಿವಿ ಇಟ್ಟು ಕೇಳು ಹುಟ್ಟು ಉಚಿತ ಸಾವು ನಿಶ್ಚಿತ ಅದು ನರಿದೆ ಇನ್ನೊಬ್ರು ಪ್ರಾಣ ಜೊತೆ ಹುಡುಗಾಟ ಆಡ ಹುಚ್ಚು ಸಹವಾಸ ಬೇಡ ಮಗನೇ ಈ ಅರ್ಜುನ್ ಮಾತಾಡಿದ್ರೆ ನಿನಗೆ ಬಾಳು ಎದುನಾದ್ರೆ ನನ್ನ ಕಾಲಿಲ್ಲ ಚೆನ್ನಾಗಿ ತುರಿದು ಸಾಯಿಸ್ ಹಾಕ್ಬಿಡ್ತೀನಿ ಎಚ್ಚರದಿಂದ ಬಾಳು ರಾಜ ನಾನ್ ಚಿಟಿಗೆ ಹೊಡೆದ್ರೆ ನನ್ನ ತಮ್ಮ ನಿನ್ನ ಜೀವಂತ ಬಿಡೋದಿಲ್ಲ ಹೆಚ್ಚಿಗೆ ಹೊತ್ತು ನಿಲ್ಬೇಡಲಿ ತೊಲಗು ಆಚೆ ಹೋಗ್ತೀನಿ ಶಿವಣ್ಣ ಹೋಗ್ತೀನಿ ಕಾಂಚನ ನನಗಾದ ಅವಮಾನ ನಿನ್ನಿಂದ ನಾ ಸುಮ್ಮನೆ ಬಿಡೋದಿಲ್ಲ ಅರ್ಜುನ್ ನಿನ್ನ ಗರ್ಜೆಯನ್ನ ಅಡಗಿಸ್ತೇ ಹೋದ್ರೆ ನನ್ನ ಹೆಸರು ರಾಜನೇ ಅಲ್ಲ ಸುಮ್ಮನೆ ಹೋದ್ರೆ ಮೂರ್ ದಿನ ಬದುಕ್ತೀಯ ಆರಾಡಿದ್ರೆ ಮೂರೇ ಕ್ಷಣದಲ್ಲಿ ನಿನ್ ದುಂಡನ ಚೆಂಡ ಆಡ್ಬಿಡ್ತೀನಿ ಮಗನೇ ಯಜಮಾನ್ರಿ ಸರಿಯಾದ ಸಮಯಕ್ ಬಂದು ಈ ನನ್ನ ಮಾನ ಪ್ರಾಣ ಎರಡನ್ನೂ ನೀವು ಕಾಪಾಡಿದ್ರಿ ಇರ್ಲಿ ಬಿಡಮ್ಮ ಇದರಲ್ಲಿ ಉಪಕಾರ ಏನ್ ಬಂತು ಇದು ನಮ್ಮ ಕರ್ತವ್ಯ ಅರ್ಜುನ್ ಅರ್ಜುನ್ ಇವಳನ್ನ ಮನೆ ಕರ್ಕೊಂಡು ನಡೆಯಪ್ಪ ನಾನು ದೇವಸ್ಥಾನಕ್ಕೆ ಹೋಗ್ಬಿಡ್ತೀನಿ ಆಗ್ಲಿ ಅಣ್ಣ ನಿಮ್ಮ ಧೈರ್ಯ ಸಾಹಸನ ಕಂಡು ನಿಜವಾಗ್ಲೂ ನನ್ ಬೆರಗಾದೆ ನಿಜ ಹೇಳ್ಬೇಕು ಅಂತಂದ್ರೆ ಕಲಿಯುಗದ ಅರ್ಜುನ ನೀವು ಹೋಗಲಿಕ್ಕೆ ಮಾತು ಸಾಕು